ಬರ್ಲಿ ಬಿಡಿಪ್ಪ ಬರಬೇಡ ಅಂತ ಯಾರು ಹೇಳಿದ್ದಾರೆ? ಅಮಿತ್ ಶಾ ಅವರು ಬರಲಿ, ನಡ್ಡಾ ಆದರೂ ಬರಲಿ, ನರೇಂದ್ರ ಮೋದಿ ಅವರು ಬರಲಿ, ಯಾರು ಬಂದರೂ ಕೂಡ ಕರ್ನಾಟಕದ ಜನ ತೀರ್ಮಾನ ಮಾಡಿದ್ದಾರೆ. ಈ ಸಾರಿ ಬಿ ಜೆ ಪಿಯನ್ನು ಸೋಲಿಸಿ ಕಾಂಗ್ರೆಸ್ಗೆ ಮತ್ತೆ ಆಶೀರ್ವಾದ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ. ಇದು ಎಷ್ಟು ಸಾರಿ ಅವ್ರು ಬಂದರೂ ಕೂಡ ಏನು ಬಿ ಜೆ ಪಿಗೆ ಪ್ರಯೋಜನ ಆಗಲ್ಲ. ಅವ್ರು ಮಾಡಿರ್ತಕ್ಕಂಥ ಭ್ರಷ್ಟಾಚಾರ ಬದಲಾವಣೆ ಮಾಡೋಕ್ಕಾಗಲ್ಲ, ಅವ್ರು ಮಾಡಿರ್ತಕ್ಕಂಥ ಬೆಲೆ ಏರಿಕೆ ಬದಲಾವಣೆ ಮಾಡೋಕ್ಕಾಗಲ್ಲ, ಅವ್ರು ಮಾಡಿರ್ತಕ್ಕಂಥ ನಿರುದ್ಯೋಗದ ಸಮಸ್ಯೆ ಬದಲಾವಣೆ ಮಾಡೋಕ್ಕಾಗಲ್ಲ, ರೈತರ ಬಿಕ್ಕಟ್ಟುಗಳಿಗೆ ಪರಿಹಾರ ಕೊಡೋಕ್ಕಾಗಿಲ್ಲ ಅವ್ರ ಕೈನಲ್ಲಿ, ಮಹಿಳೆಯರಿಗೆ ಪರಿಹಾರ ಕೊಡೋಕ್ಕಾಗಿಲ್ಲ, ಯುವಕರಿಗೆ ಪರಿಹಾರ ಕೊಡೋಕ್ಕಾಗಿಲ್ಲ. ಇವತ್ತು ರೈತರು ಕಂಗಾಲಾಗಿದ್ದಾರೆ. ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳಿದ್ದರು 2017ರಲ್ಲಿ. 5 ವರ್ಷದಲ್ಲಿ ಮಾಡ್ತೀವಿ ಅಂತ 5 ವರ್ಷ ಮುಗಿದೋಯ್ತು. ರೈತರ ಸಾಲ ದುಪ್ಪಟ್ಟಾಯ್ತ ಹೊರತು ಫ್ರೀಡಮ್ ಆಪಲ್ ಕಲ್ತು ಜೇನ್ ಸಾಕಣೆ ಮಾಡ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಜೇನು ತುಪ್ಪವನ್ನ 1 ಕೋಟಿಗೂ ಹೆಚ್ಚು ಫ್ರೀಡಮ್ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ. ರೈತರ ಆದಾಯ ಏನು ದುಪ್ಪಟ್ಟಾಗಲಿಲ್ಲ? ಆಗಿದೆಯಾ? ನೀವು ನಿಮ್ಮ ಪಾಡಿ ನೀವು ಹೇಳಿ. ನಿಮಗೆಲ್ಲ ಪೆಟ್ರೋಲು ಡೀಸೆಲ್ಲು ಗ್ಯಾಸು ಬೆಲೆ ಎಲ್ಲ ಏರಿಕೆ ಆಗಿರೋದು ಸಮತ ಆದರೆ ಬಿ ಜೆ ಪಿ ಪರ ಮಾತಾಡಿ, ಇಲ್ಲ ಸಮತ ಇಲ್ಲ ಅನ್ನೋದಾದರೆ ಬಿ ಜೆ ಪಿ ವಿರುದ್ಧವಾಗಿ ಮಾತಾಡಿ, ವಿರುದ್ಧವಾಗಿ ಬರೀರಿ, ಸತ್ಯ ಬರೀರಿ. ನನಗೆ ನಾವೇನು ಸುಳ್ಳು ಬರೀರಿ ಅಂತ ಹೇಳಕ್ಕೆ ಹೋಗಲ್ಲ, ಸತ್ಯ ಬರೀರಿ. ನಾವು ಸತ್ಯ ಹೇಳ್ತೀವಿ, ಸುಳ್ಳಂತೂ ಹೇಳಕ್ಕೆ ಹೋಗಲ್ಲ. ಫ್ರೀಡಮ್ ಆ್ಯಪಲ್ ಕಲಿತು ಜೇನು ಸಾಕಣೆ ಮಾಡ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಜೇನು ತುಪ್ಪವನ್ನ 1 ಕೋಟಿಗೂ ಹೆಚ್ಚು ಫ್ರೀಡಮ್ ಆ್ಯಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ.